ಇದು ಬಾಡ್ಬರಿಕ್ ಚೆರಿ ಅಂತ. ಇದು ವರ್ಷದಲ್ಲಿ ಈಗೆಲ್ಲ ಹೂವು ಬತ್ತಿದೆ, ಕಾಯಿ ಆಗುತ್ತೆ. ಈಗ ವರ್ಷದಲ್ಲಿ 3 ಸಾರಿ ಫಸಲು ಸಿಗುತ್ತಿದ್ದು. ಈಗ ರೋಣಿ ಮಳೆಗೆ ಹಾಕಿದರೆ ಓಣೆಲ್ಲ ಜೋಳ, ರೋಣಿ ಮಳೆ ತಿಥಿ ಅಂತಂಬುದು ಆ ಕಾಲಮಾನಕ್ಕೆ ಅದನ್ನ ಹಾಕಬೇಕು ಅಂತ. ಇದು ಸಿಹಿ ಉಣಿಸೆ ಅಂತ. ಇದು ನಮ್ಮ ಏರಿಯಾದಲ್ಲಿ ಅಂತೀವಿ ಇಲಾಚಿಕಾಯಿ ಅಂತ. ದೋರುಣಿಸೆ ಸಿಹಿ ರಿಂಗ್ ಜಿಲೇಬಿ ಆಕಾರ ಬರುತ್ತೆ. ಕರೆ ಪಿಕ್ಕ ತೆಗೆದು ಇದನ್ನ ತಿಂತೀವಿ. ಇದು ಅತಿ ಶೀಘ್ರವಾಗಿ ಎಲ್ಲ ಕಡೆಗೆ ಬೆಳೀತತೆ, ಭಾರಿ ಫಾಸ್ಟ್ ಬೆಳೀತತೆ. ಇದನ್ನು ಒಂದು ವಾಣಿಜ್ಯ ಬೆಳೆಯಾಗಿ ರೈತರು ಸ್ವೀಕರಿಸಿದರೆ ಪ್ರೋಟೀನ್ ಇರ್ತಕ್ಕಂಥ ಇದು ಒಂದು ಹಣ್ಣು. ಇದು ಗೋಕೃಪಾಮೃತ ಅಂತ ಹಾಕ್ಬೇಕು. ಇದನ್ನು ಒಂದು 5-6 ದಿನ ಆಗಿಬಿಟ್ರೆ ಇದರಲ್ಲಿ ಮಜ್ಜಿಗೆ ಮತ್ತು ಬೆಲ್ಲ ಹಾಕಿದ್ದೀವಿ. ಈ ಅಣುಜೀವಿಗಳು ಇದರಲ್ಲಿ 60 ಜಾತಿ ಅಣುಜೀವಿಗಳು ಡೆವಲಪ್ಮೆಂಟ್ ಆಗ್ತವೆ, ಉಪಯೋಗಕಾರಿ ಅಣುಜೀವಿಗಳು. ಇದನ್ನು ಸ್ಪ್ರೇ ಮಾಡೋದ್ರಿಂದ ಭೂಮಿ ಬಲವರ್ಧನೆ ಆಗುತ್ತೆ, ಕೀಟ ರೋಗ ಬಾಧೆಗಳು ಬಹಳ ಕಡಿಮೆ ಆಗುತ್ತೆ. ದುಬಾರಿ ಆಗುತ್ತೆ, ಆರೋಗ್ಯನೇ ದುಬಾರಿ ಆಗಿ ಹೋಗ್ಬಿಡುತ್ತೆ. ಹೀಗೆ ಇದು ನೇರಳೆ ಗಿಡಗಳಿವು. ಇವಾಗ ನರ್ಸರಿ ಅಂತ ಹೇಳಿದ್ರೆ ಮಣ್ಣು ಮತ್ತೆ ಬೀಜ ಮುಖ್ಯವಾದ ಒಂದು ಅಂಶ ಅಂತ ಹೇಳ್ಬೋದು. ಮಣ್ಣಾಗಿರ್ಬೋದು, ಬೀಜ ಎಲ್ಲಿಂದ ತರ್ತೀರಾ, ಯಾವ ರೀತಿ? ಕೆಲವು ಗಿಡಗಳನ್ನ ಬೇರೆ ಕಡೆಯಿಂದ ತರಿಸ್ತೀವಿ ನಾವು, ಕೆಲವು ಗಿಡಗಳನ್ನ ಇಲ್ಲೇ ಮಾಡ್ತೀವಿ. ಜವಾರಿ ಗಿಡಗಳನ್ನ ಇಲ್ಲೇ ಮಾಡ್ತೀವಿ, ಬೀಜದಿಂದ ಕೆಲವೆಲ್ಲ ನಿರ್ಮಾಣ ಮಾಡ್ತೀವಿ. ಅಡಿಕೆ ಇವೆಲ್ಲ ನಮ್ಮ ಮಕ್ಕಳೇ ಮಾಡಿರೋವು ಇವು. ಇವನು ನಮ್ಮ ಮನೆ ಮುಂದೆ ಒಂದು ಮರ ಐತೆ, ಅದ್ರ ಬೀಜದಿಂದ ತಂದು ಮಾಡಿರೋವು. ಕೆಲವೆಲ್ಲ ನಾವು ಬೇರೆ ಕಡೆಯಿಂದ ತರಿಸಿ ಏರಿಯಾದಾಗ ನಮ್ಮ ಏರಿಯಾದಾಗ ಏನು ಕೇಳ್ತಾರೋ ಅದನ್ನು ಕೊಡ್ಲಿಕ್ಕೆ ನಿಂತಿದ್ದೀವಿ ನಾವು. ಇಲ್ಲಿ ನಮ್ಮದು ಇದೆ, ಬೇರೆಯವ್ರದ್ದು ಇದೆ, ಪರಸ್ಪರ ಅವಲಂಬನೆ. ನರ್ಸರಿಗೆ ಡೈಲಿ ನೀರು ಬೇಕಲ್ವಾ ಸರ್? ನೀರು ಬೇಕು, ಕಡಿಮೆ ನೀರಿದೆ. ಆ ನೀರು ನಮ್ಮ ನೀರು ಹೋಟೆಲ್ ಮತ್ತು ನರ್ಸರಿಗೆ ಮಾತ್ರ ಬಳಕೆ ಆಗುತ್ತೆ. ನಮ್ಮ ಹೊಲಕ್ಕೆ ಭೂಮಿಗೆ ಬಳಕೆ ಇಲ್ಲ, ಭಾಳ ಕಡಿಮೆ. ಮಳೆ ಬಂದಾಗನೇ ನೀರು ಅದಕ್ಕೆ. ಅದ್ರ ಜೊತೆಗೆ ಇನ್ನೊಂದು ಬೆನಿಫಿಟ್ ಅಂದರೆ ಇಲ್ಲಿ ನೇರಳೆ ಮರಗಳೆಲ್ಲ ಹಾಕಿದಿರಲ್ಲ, ಅದು ತಂಪಿಗೆ ಸ್ವಲ್ಪ ನೀರು ಕಡಿಮೆನೂ. ಹೌದೌದು, ಇಲ್ಲಿ ಬಯೋಡೈವರ್ಸಿಟಿ ಜಾಸ್ತಿ ಇದೆ, ಜೀವ ವೈವಿಧ್ಯತೆ ಜಾಸ್ತಿ ಇದ್ದಾಗ ಈ ನರ್ಸರಿಗೆ ಅದು ಅನುಕೂಲಕರ ವಾತಾವರಣ. ಇದು ಮಾಡ್ಕೊಂಡಿದ್ದಾರೆ, ಮಕ್ಕಳು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಓಕೆ. ಅದ್ರ ಜೊತೆಗೆ ತೆಂಗು, ಮಾವು, ಬೇವು ಎಲ್ಲ ರೀತಿ ನರ್ಸರಿ ಗಿಡಗಳನ್ನ ಇಲ್ಲಿ ಬೆಳೆಸಿದ್ದೀರಾ. ಅಡಿಕೆ ಇದೆ ಇಲ್ಲಿ, ಆಲ, ಇದು ಆಲ, ಅರಳಿ, ಆಮೇಲೆ ಆಲ, ಇದು ಅರಳಿ. ಅಲ್ಲಿ ಯಾವ ರೀತಿ ನರ್ಸರಿ ಮಾಡೋದು ಸರ್? ಇವು ಬೀಜದಿಂದ ಬರ್ತಾವಮ್ಮ, ಹಾಗೆ ಚೆಲ್ಕೊಂಡು ಸಸಿ ಹುಟ್ಟುತ್ತವೆ. ಸಸಿನ ಕಟ್ಟಿಂಗ್ಸು ಮಾಡ್ಬೋದು, ಆಲದ ಕಟ್ಟಿಂಗ್ ಮಾಡ್ಬೋದು, ಬೀಜ ಹಾಕಿ ಮಾಡಿದ್ದಾರೆ. ಇದು ಸಿಹಿ ಉಣಿಸೆ ಅಂತ. ಇದು ನಮ್ಮ ಏರಿಯಾದಲ್ಲಿ ಅಂತೀವಿ ಇಲಾಚಿಕಾಯಿ ಅಂತ. ದೋರುಣಿಸೆ ಸಿಹಿ ರಿಂಗ್ ಜಿಲೇಬಿ ಆಕಾರ ಬರುತ್ತೆ. ಕರೆ ಪಿಕ್ಕ ತೆಗೆದು ಇದನ್ನ ತಿಂತೀವಿ. ಇದು ಅತಿ ಶೀಘ್ರವಾಗಿ ಎಲ್ಲ ಕಡೆಗೆ ಬೆಳೀತತೆ, ಭಾರಿ ಫಾಸ್ಟ್ ಬೆಳೀತತೆ. ಇದನ್ನು ಒಂದು ವಾಣಿಜ್ಯ ಬೆಳೆಯಾಗಿ ರೈತರು ಸ್ವೀಕರಿಸಿದರೆ ಪ್ರೋಟೀನ್ ಇರ್ತಕ್ಕಂಥ ಇದು ಒಂದು ಹಣ್ಣು. ಈಗ ಬೇಲ ಹೇಗೋ ಇದು ಒಂದು ಹಣ್ಣೆ. ಇದನ್ನು ನಾವು ಡೆವಲಪ್ಮೆಂಟ್ ಮಾಡಿ ಭೂಮಿಗೆ ಈ ಹಣ್ಣು ಎಲ್ಲರೂ ತಿಂತೀವಿ, ಮುಗಿಬಿದ್ದು ತಿಂತೀವಿ. ಯಾವ ರೈತನ ಹೊಲದಲ್ಲಿದ್ದರೂ ಎಲ್ಲರೂ ಹೋಗಿ ಮುಗಿಬಿದ್ದು ಅದನ್ನ ಜೋಟಿ ಹಾಕಿ ಎಳ್ಕೊಂಡು ನಾವೆಲ್ಲ ತಿಂತೀವಿ. ಇದನ್ನೇ ಒಂದು ವಾಣಿಜ್ಯಿಕವಾಗಿ ಚಿಂತನೆ ಮಾಡಿ ಒಂದು ಎಕರೆಗೆ ಹಾಕಿದರೆ ಇದು ಒಂದು ಲಾಭದಾಯಕ ಬೆಳೆ. ಈ ರೀತಿ ಚಿಂತನೆಗಳು ಬದಲಾಗಿ ಅದನ್ನ ಸೃಷ್ಟಿ ಆಗಬೇಕು. ಹಿಂಗೆ ಯಾರಾದ್ರೂ ಬಂದು ಕೇಳಿದರೆ ಬೇಲಿಗೂ ಇದನ್ನ ಹಾಕ್ಕೋಬೋದು. ಬೇಲಿಗೆ ಇದನ್ನ ಹಾಕಿದ್ರೂ ಭದ್ರವಾದ ಬೇಲಿ ಆಗುತ್ತೆ, ಫೆನ್ಸಿಂಗಿಗೆ ಒಳ್ಳೆಯದಿದು. ಇದು ಇದು ರೈನ್ ಟ್ರೀ ಅಂತಾರಲ್ಲ ಅವು ಇವು. ಇದು ನೇರಳೆ, ಜಂಬು ನೇರಳೆ ಎಲ್ಲ ನೇರಳೆ ಬರುತ್ತೆ, ಬಂದಷ್ಟು ಬರುತ್ತಮ್ಮ, ಇಷ್ಟೇ ಅಂತ ಲೆಕ್ಕ ಇಲ್ಲ. ಇಲ್ಲೇ ಗ್ರಾಹಕರಿಗೆ ಹಣ್ಣು ತಾಜಾ ಹಣ್ಣನ್ನೇ ಹರಿದು ಇಲ್ಲಿ ಮಾರಿಬಿಡ್ತೀವಿ. ಗ್ರಾಹಕರು ತಾಜಾ ಹಣ್ಣು ತಿನ್ಕೊಂತ ಹೋಗ್ತಾರಲ್ಲ, ಆ ಸೀಸನ್ಗೆ ಏನೇನು ಬರುತ್ತೋ ಇದು ಗೋಕೃಪಾಮೃತ ಅಂತ ಹಾಕ್ಬೇಕು. ಇದನ್ನು ಒಂದು 5-6 ದಿನ ಆಗಿಬಿಟ್ರೆ ಇದನ್ನು ಕನ್ನೇರಿ ಮಠದಿಂದ ಎಪ್ಪು ತಂದಿದ್ದೆ ನಾನು, ಅದನ್ನು ಇದಕ್ಕೆ ಕೊಟ್ಟಿದ್ದೀವಿ. ಇದರಲ್ಲಿ ಮಜ್ಜಿಗೆ ಮತ್ತು ಬೆಲ್ಲ ಹಾಕಿದ್ದೀವಿ. ಈ ಅಣುಜೀವಿಗಳು ಇದರಲ್ಲಿ 60 ಜಾತಿ ಅಣುಜೀವಿಗಳು ಡೆವಲಪ್ಮೆಂಟ್ ಆಗ್ತವೆ, ಉಪಯೋಗಕಾರಿ ಅಣುಜೀವಿಗಳು. ಇದನ್ನು ಸ್ಪ್ರೇ ಮಾಡೋದ್ರಿಂದ ಭೂಮಿ ಬಲವರ್ಧನೆ ಆಗುತ್ತೆ, ಕೀಟ ರೋಗ ಬಾಧೆಗಳು ಭಾಳ ಕಡಿಮೆ ಆಗುತ್ತೆ. ಆಮೇಲೆ ಇದೊಂದು ಎನರ್ಜಿ ಟಾನಿಕ್ ಇದ್ದಂಗೂ ಕೂಡ. ನಮ್ಮ ಮಜ್ಜಿಗೆ ಇದಕ್ಕೆ ಬಳಕೆ ಮಾಡ್ತೀವಿ, ಬೆಲ್ಲ ಮಾತ್ರ ಕೊಂಡ್ಕೊಂಡಿತ್ತು. ಈ ರೀತಿ ಇದನ್ನು ನಾವು ಭಾಳ ಸುಲಭದಲ್ಲಿ ಮಾಡ್ಕೋಬೋದಲ್ಲ. ಈ ರೀತಿ ರೈತರು
ಸುಲಭದಲ್ಲೇ ಮಾಡ್ತಕ್ಕಂಥ ತಂತ್ರಗಳು ಇವತ್ತು ಸಾವಯವ ವಿಜ್ಞಾನ ನೈಸರ್ಗಿಕ ವಿಜ್ಞಾನ ಚೆನ್ನಾಗಿ ಬೆಳೆದಿದೆ. ಇದನ್ನು ಮಾಡಿಕೊಳ್ತಕ್ಕಂಥದ್ದು ಭಾಳ ಸುಲಭ ಇದೆ. ರೈತರು ಇದನ್ನ ಅಡಾಪ್ಟ್ ಮಾಡ್ಕೋಬೇಕು. ಅಡಾಪ್ಟ್ ಮಾಡ್ಕೊಂಡ್ರೆ ಅವರು ಕೃಷಿಗೆ ಔಷಧಿ ಗೊಬ್ಬರ ತರ್ತಕ್ಕಂಥ ವೆಚ್ಚ ಕಮ್ಮಿ ಆದರೆ ಅದು ಅವನಿಗೆ ಉಳಿತಾಯ ಆಗೋಗ್ಬಿಡುತ್ತೆ. ಮಣ್ಣಿನ ಗುಣಮಟ್ಟನೂ ಆಮೇಲೆ ಆರೋಗ್ಯ ಕಾಪಾಡ್ದಂಗೆ ಆಗುತ್ತೆ. ವಿಷ ಹೊಡೆಯೋದಕ್ಕಿಂತ ಇವನ್ನ ಹೊಡ್ಕೊಂತ ಈ ಹಿಂದಿನ ಕಾಲದಲ್ಲಿ ನಮಗೆ ಆಯಾ ಋತುಮಾನಕ್ಕೆ ತಕ್ಕಂತೆ ಮಾಡ್ತಕ್ಕಂಥ ಕೃಷಿ ಪದ್ಧತಿಗಳಿದ್ವು. ಈಗ ರೋಣಿ ಮಳೆಗೆ ಹಾಕಿದರೆ ಓಣೆಲ್ಲ ಜೋಳ, ರೋಣಿ ಮಳೆ ತಿಥಿ ಅಂತಂಬುದು ಆ ಕಾಲಮಾನಕ್ಕೆ ಅದನ್ನ ಹಾಕಬೇಕು ಅಂತ ಆ ಕಾಲಗಳನ್ನ ನೆನಪಿಟ್ಕೊಂಡು ಅದನ್ನ ಮಾಡ್ತಾಯಿದ್ರು. ಅವಾಗ ಅವ್ರಿಗೆ ಯಾವ ಪಂಪು ಗೊತ್ತಿದ್ದಿಲ್ಲ, ಔಷಧಿನೂ ಗೊತ್ತಿದ್ದಿಲ್ಲ, ಬದುಕ್ತಕ್ಕಂಥ ವ್ಯವಸ್ಥೆ ಇತ್ತು. ನೋಡಿ ನಾವು ಅವನ್ನೆಲ್ಲ ತಗೊಂಡು ಬಂದು ಏನೆಲ್ಲ ಅನಾಹುತ ಮಾಡಿಬಿಟ್ವಿ. ಇವಾಗ ಆ ಹೆಜ್ಜೆಗಳನ್ನ ಹಿಂದೆ ತಗೋಬೇಕು. ಏನು ಅನಾಹುತ ಆಗಿದೆವಲ್ಲ ಆ ಹೆಜ್ಜೆಗಳನ್ನ ಹಿಂದೆ ಇಡ್ತಾ ನಾವು ಪರ್ಯಾಯ ವ್ಯವಸ್ಥೆಗಳೇನಿದಾವೆ ಅನ್ನೋದನ್ನ ಕಲ್ತ್ಕೊಂಡು ಇದನ್ನ ಬಳಕೆ ಮಾಡಬೇಕು. ಅಡಿಕೆ ಇದೆಲ್ಲ ಅಡಿಕೆ ನಮ್ಮ ಏರಿಯಾದಲ್ಲಿ ಹುಣಸೆ ಎಲ್ಲ ಇದು ನರ್ಸರಿ ನಮ್ಮವೇ ಒಂದು 3 ಮರಗಳಿದಾವೆ. ಇಲ್ಲಿ ಅಲ್ಲೊಂದು ದೊಡ್ಡ ಮರ ಐತೆ, ಅಲ್ಲಿ ನೋಡಿದರೆ ಹಂಗೆ ನೀವು ಅದ್ರ ಮೇಲೆ 2,000 ಲೀಟ್ರ್ 2 ಟ್ಯಾಂಕ್ ಅದಾವೆ. 4,000 ಲೀಟರ್ ನೀರನ್ನ ಒಂದು ಹುಣಸೆ ಮರ ಹೊತ್ಕೊಂಡಿದೆ. ಹೋಟೆಲ್ಗೆ ಎಲ್ಲ ಸಪ್ಲೈ ಮಾಡೋದು ಆ ಮರದ ಮೇಲೆ ಟ್ಯಾಂಕ್ ಟೈಪ್ ಮಾಡಿದ್ದೀವಿ. ಆ ಟ್ಯಾಂಕ್ ಅಲ್ಲೇ ಇದ್ದಾವೆ. ಹೀಗೆ ಬಹುಪಯೋಗಿ ವೃಕ್ಷ ಆಗಿ ಮಕ್ಕಳು ತಲೆ ಓಡಿಸಿದ್ದಾರೆ. ಮತ್ತೆ ಇಲ್ಲಿ ಅಲ್ಲಲ್ಲಿ ಸ್ಲೋಗನ್ಸ್ ನೋಡ್ತೀವಿ, ಪರಿಸರ ಉಳಿಸಿ, ಮತ್ತೆ ಪರಿಸರದ ಬಗ್ಗೆ. ಇಲ್ಲಿ ನರ್ಸರಿಗೆ ಬಂದ್ರೆ ಒಂದು ಫೋನ್ ಎಲ್ಲ ಯೂಸ್ ಮಾಡೋದು ಬಿಟ್ಟು ಗಿಡನ ಹೌದು ಹೋಗಿ ಆಮೇಲೆ ಚೌಕಾಸಿ ಮಾಡಬೇಡಿ. ಮಾವಿನಕಾಯಿ ಬಿಟ್ಟಿದೆ ಇದು ಚಿಕ್ಕದು. ಆಮೇಲೆ ಈ 3 ಹುಣಸೆ ಮರಗಳು ಆಯಾ ಸೀಸನಿಗೆ ಬರುತ್ತೆ. ನಮಸ್ಕಾರ ಕನ್ನಡಿಗರೇ, ನಮ್ಮ ಪರಿಶ್ರಮದ ಮೂಲಕ ವಿಡಿಯೋವನ್ನು ಚಿತ್ರೀಕರಣ ಮಾಡಿ ನಮ್ಮ ಚಾನೆಲ್ ಅಲ್ಲಿ ಪ್ರಸಾರ ಮಾಡ್ತಾ ಇದ್ವಿ. ಈ ನಮ್ಮ ಸಣ್ಣ ಪ್ರಯತ್ನ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನೆಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ನಮ್ಮೊಂದಿಗೆ ನೀವು ಕೈ ಜೋಡಿಸಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಪ್ರೀತಿಯಿಂದ ಅರಸಿ. ಇದೆ ಆಯಾ ಸೀಸನಿಗೆ ಬರುತ್ತೆ, ಅದನ್ನೇ ಮೌಲ್ಯವರ್ಧನೆ ಮಾಡ್ತೀವಿ. ಆ ಹುಣಸೆಯಲ್ಲಿ ಒಂದು 3-4 ವೆರೈಟಿ ಮಾಡ್ತೀವಿ. ಹುಣಸೆ ಕಾಯಿ ಚಟ್ನಿ ಮಾಡ್ತೀವಿ, ಹುಣಸೆ ಹಣ್ಣಿನ ಚಟ್ನಿ ಮಾಡ್ತೀವಿ, ಒಂದು ಲಾಲಿಪಾಪ್ ಮಾಡ್ತೀವಿ, ರೆಡಿ ಟು ಯೂಸ್ ಅಂತ ಇನ್ನೊಂದು ಮಾಡ್ತೀವಿ. 4 ಈಗ ಹೆಣ್ಣು ಮಕ್ಕಳಿಗೆ ಅಲ್ಲಿ ಹಿಂಡಕ್ಕೆ ಟೈಮ್ ಇಲ್ಲಲ್ಲ ಪೇಟೆಯಲ್ಲಿ, ಅದನ್ನ ಹಿಂಗೆ ತಗೊಂಡು ಹಿಂಗೆ ಹಾಕ್ಬಿಟ್ಟು ಆಯಿತು. ಹೀಗೆ ಹುಣಸೆಯಲ್ಲಿ ಒಂದು 4 ಉತ್ಪನ್ನ ಮಾಡ್ತಾಯಿದ್ದೀವಿ. ಇದು ಒಂದೊಂದು 1/4 ಎಕರೆ ಇದೆ. ಇದಷ್ಟೇ ಇರೋದು. ಆ ಕಡೆಗೆ ಜಾಸ್ತಿ ಇರೋದು ಭೂಮಿ. ಇದೇ ನಮ್ಮ ಪೂರ್ವಾರ್ಜಿತ ಆಸ್ತಿ. ಅದೆಲ್ಲ ನಮ್ಮ ಮಕ್ಕಳು ನಾವು ಮಾಡಿರ್ತಕ್ಕಂಥದ್ದು. ಆ ಕಡೆ ಮಾಡ್ಕೊಂಡಿರೋದು. ಇವಾಗ ಇಷ್ಟೆಲ್ಲ ಆಗಿದೆಯಲ್ಲ, ಸಾಕಲ್ಲ. ಆಮೇಲೆ ಬಂದರಿಗೆ ಇಲ್ಲಿ ಹಿಂಗೆ ಒಂದು ಟ್ರಿಪ್ ಹೊಡೆದ್ರೆ ಇದು ದುಡ್ಡು ಇಲ್ಲದೆ ಆಕ್ಸಿಜನ್ ಹೋಟೆಲ್ ಆಯ್ತಲ್ಲ. ಈಗ ಆಕ್ಸಿಜನ್ ಹೋಟೆಲ್ಗಳು ಆಗ್ತಾ ಇದ್ದಾವೆ. ಈಗ ಇದು ಒಂದು ವಾಕಿಂಗ್ ಪಾತ್ ಮಾಡಿದರೆ ಆಕ್ಸಿಜನ್ ಹೋಟೆಲ್ ಆತಲ್ಲಮ್ಮ ಇಲ್ಲಿ. ಒಳ್ಳೊಳ್ಳೆ ಆವಿಷ್ಕಾರಗಳು ಮಾಡ್ತಾ ಇರ್ತೀರಾ, ನಿಮ್ಮದೇ ರೆಸಿಪೀಸು, ನಿಮ್ಮದೇ ಉತ್ಪನ್ನ. ಏನೇನು ಇವಾಗ ಹೇಳಿದ್ವಿ, ಯಾಕೆ ಇದ್ರಲ್ಲಿ ಮಾಡೋಕ್ಕಾಗಲ್ವಾ? ನೇರಳೆ ಹಣ್ಣಿಂದ ಉಪ್ಪಿನಕಾಯಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ. ಅಲ್ಲಮ್ಮ, ಪ್ರಕೃತಿ ಜೊತೆಗೆ ನಾವು ಹೋದಾಗ ಎಲ್ಲ ಪ್ರಕೃತಿ ನಮಗೆ ಗುಟ್ಟುಗಳನ್ನ ಬಿಟ್ಟು ಕೊಟ್ಬಿಡ್ತಾಳೆ ತಾಯಿ. ನಾವು ಹೋಗಬೇಕು. ಬರೀ ಇಂಡೋರ್ ಅಂದ್ಕೊಂಡೆ ಎಲ್ಲ ಕೆಟ್ಟೋಗಿದ್ದೀವಿ. ಹಾಂ, ಇದು ನಮ್ಮದು ಹಳೆಯ ಕಾಲದ ಬಾವಿ. ಇದನ್ನು ಮಜ್ಜನ ಬಾವಿ ಅಂತ ಇಟ್ಟಿದ್ರು. ಅಂದರೆ ಲಿಂಗಕ್ಕೆ ಮಜ್ಜನಕ್ಕೆ ಅಂದರೆ ನೀರು ಬರ ಬಂದಾಗ ಮಜ್ಜನ ಅಂದರೆ ಲಿಂಗಕ್ಕೆ ನೀರು ಎರಿತಕ್ಕಂಥ ನೀರು ಇದ್ದಿಲ್ಲ ಈ ಬಾವಿಗೆ ಅಂತ. ಅಷ್ಟೊಂದು ನೀರಿನ ಕೊರತೆ ಆಗೋಗ್ಬಿಡ್ತೀವಿ ಒಂದು ಕಾಲದಲ್ಲಿ. ಅದಕ್ಕೆ ನಮ್ಮ ಅಜ್ಜ ಬೇರೆ ಕಡೆ ಇನ್ನೊಂದು ಬಾವಿ ತೆಗೆದುಬಿಟ್ಟು ಇಲ್ಲಿರ್ತಕ್ಕಂಥ ತೋಟ ರಕ್ಷಣೆ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಅವಾಗ ಅಡಿಕೆ ತೋಟ ಸತ್ತೋಯ್ತು. ಅದು ಇತಿಹಾಸ. ಇದಕ್ಕೆ ಇವಾಗ ಹೈವೇಯಲ್ಲಿ ಒಂದು ಸೈಡ್ ಬರ್ತಕ್ಕಂಥ ನೀರೆಲ್ಲ ಬರ್ತಕ್ಕಂಥ ವ್ಯವಸ್ಥೆ ನಮ್ಮ ಮಕ್ಕಳು ಮಾಡ್ಕೊಂಡಿದ್ದಾರೆ. ಇಲ್ಲೊಂದು ಹಳ್ಳ ಇದೆ, ನಮ್ಮೂರು ಕೆರೆ ಕೋಡಿ ನೀರು ಬರ್ತಕ್ಕಂಥ, ಆ ನೀರನ್ನೆಲ್ಲ ಇದಕ್ಕೆ ಬರೋಂಗೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ನೀರಿಗೆ ಅತಿ ಹೆಚ್ಚು ಖರ್ಚು ಮಾಡಿದ್ದೇವೆ. ನೀರು ಇಂಗಿಸುವ ತಂತ್ರಗಳನ್ನು ರೂಪಿಸಿಕೊಂಡಿದ್ದೇವೆ. ಈ ಕಡೆ ಬರ್ತಕ್ಕಂಥ ನೀರು ಈ ಕಡೆಯಿಂದ ಈ ಭೂಮಿಗೆ ಇದಕ್ಕೆ ಬರುತ್ತೆ. ಮಳೆ ಜಾಸ್ತಿ ಬಂದಾಗ ಇದು ತುಂಬಿಬಿಡುತ್ತೆ. ಅಷ್ಟೇ ಬೇಗ ಇಂಗಿ ಬಿಡುತ್ತೆ. ಹಿಂಗಿದ್ದು ನಮಗೆ ಇದಕ್ಕೆ ಬೋರಿಗೆ ಅನುಕೂಲ ಆಗುತ್ತೆ, ಹೆಲ್ಪ್ ಆಗುತ್ತೆ. ಹಿಂಗೆ ನೀರು ಇಂಗಿಸ್ತಕ್ಕಂಥದ್ದು, ನೀರನ್ನ ನುಂಗಿಸ್ತಕ್ಕಂಥದ್ದು ಎರಡೂ ಇಲ್ಲಿ ಮಾಡಿದ್ದೀವಿ. ಇಲ್ಲಿ ಇಂಗಿಸುವಿಕೆ, ಇಲ್ಲಿ ನುಂಗಿಸುವಿಕೆ. ನಿಮ್ಮ ಪದಗಳ ಜೋಡಣೆ ತುಂಬ ಚೆನ್ನಾಗಿದೆ ಸರ್. ಇದು
ಬಾಡ್ಬರಿಕ್ ಚೇರಿ ಅಂತ. ಓಕೆ. ಇದು ವರ್ಷದಲ್ಲಿ ಈಗೆಲ್ಲ ಹೂವು ಬತ್ತಿದೆ, ಕಾಯಿ ಆಗುತ್ತೆ. ಈಗ ವರ್ಷದಲ್ಲಿ 3 ಸಾರಿ ಫಸಲು ಸಿಗುತ್ತಿದ್ದು. ಅಂದರೆ ಇವಾಗ ಮುಂಗಾರಿ ಬಂತಲ್ಲ, ಈಗ ಮಳೆ ಬಂದುಬಿಟ್ರೆ ಹಣ್ಣಾಗಿಬಿಡುತ್ತೆ. ಇದು ಊಟಿ ಆ್ಯಪಲ್ ಅಂತಲೂ ಅಂತಾರೆ. ಚಿಕ್ಕದಿರ್ತತೆ, ಸೇಬೆಹಣ್ಣಿನ ಆಕೃತಿ ಇರ್ತತೆ. ಅತಿ ರಿಚ್ ಸಿ ವಿಟಮಿನ್ ಇದು. ಆಮ್ಲಕ್ಕಿಂತ ಹೆಚ್ಚು 106 ಪಟ್ಟು ಹೆಚ್ಚು ಸಿ ವಿಟಮಿನ್ ಇದು. 2-3 ಹಣ್ಣು ತಿಂದುಬಿಟ್ರೆ ಸಾಕು ನೀವು. ಇದನ್ನು ಡ್ರೈ ಲ್ಯಾಂಡ್ನಲ್ಲಿ ಬೆಳಿಬೋದು. ಇದನ್ನು ಇದೊಂದು ಕಂಟಿ ಜಾತಿ, ಮುಳ್ಳು ಮಂಡ ಮುಳ್ಳದವು ನೋಡ್ರಿ. ಕಂಟಿ ಜಾತಿ ಗಿಡ. ಇದನ್ನು ನಾವು ಒಂದು ಹೊಲದಲ್ಲೇ ಒಂದು 50 ಗಿಡ 100 ಗಿಡ ವಿನ್ಯಾಸ ಮಾಡಿಕೊಂಡ್ರೆ ಇದ್ರಾಗ ಒಂದು ಸ್ಕ್ವ್ಯಾಶ್ ಮಾಡ್ಬೋದು ನಾವು. ಆ ಸ್ಕ್ವ್ಯಾಶ್ನ ಬಿಡುಗಡೆ ಮಾಡ್ಬೋದು. ರಿಚ್ ವಿಟಮಿನ್ ಅಂದರೆ ನಮಗೆ ಆಮ್ಲ ನಮ್ಮ ದೇಶದಾಗೆ. ಇದು ಆಫ್ರಿಕಾ ದೇಶದಿಂದ ನಮ್ಮ ದೇಶಕ್ಕೆ ಬಂದಿರತಕ್ಕಂಥ ಗಿಡ. ಇದನ್ನ ಒಂದು 15 ಗಿಡ ನಮ್ಮ ತಮ್ಮನ ಹೊಲದಲ್ಲಿ ಹಾಕಿದ್ದೀನಿ ನಾನು. ಆ ಸೀಸನ್ನಿಗೆ ಹಣ್ಣು ಬಂದಾಗ ಅದನ್ನ ಜ್ಯೂಸ್ ಮಾಡ್ಕೊಂಡು ಕುಡಿದೀವಿ. ಅದ್ಭುತ. ಒಂದು ಲೋಟ ಜ್ಯೂಸ್ ಕುಡಿದ್ಬಿಟ್ರೆ ನಮಗೆ ಎನರ್ಜಿ. ಇಂಥ ಕಾಡು ಜಾತಿ ಗಿಡಗಳನ್ನ ನಾಡಿಗಿಳಿಸೋದ್ರಿಂದ, ಜನಗಳಿಗೆ ಲಭ್ಯ ಮಾಡೋದ್ರಿಂದ ಎಲ್ಪ್ ಆಗುತ್ತಲ್ಲ. ಹೌದು ಸರ್. ಅಂದರೆ ರೈತರು ನಿಮ್ಮ ಥರ ಯೋಚನೆ ಮಾಡಬೇಕಾಗಿದ್ದು ಅವಶ್ಯಕತೆ ಇವಾಗಿದೆ. ಅವ್ರವ್ರ ಥರನೇ ಯೋಚನೆ ಮಾಡೋದು. ಇವನ್ನೆಲ್ಲ ನೋಡ್ಕೊಂಡ್ರೆ ಅವನ ಹೊಲದಲ್ಲಿ ನಾನೇನು ಮಾಡ್ಕೋಬೇಕು ಅನ್ನೋ ಒಂದು ಜ್ಞಾನ ನಿರ್ಮಾಣ ಆಗುತ್ತೆ. ಇವೆಲ್ಲ ಕೇಳಿದಾಗ ಅವರು ನಾನಾಗಲಿಕ್ಕಾಗಲ್ಲ, ನಾನು ಅವರಾಗಲಿಕ್ಕಾಗಲ್ಲ, ಅವರೇ. ಹೀಗೆ ಇವೆಲ್ಲ ಕೇಳಿದಾಗ ಅವನು ಬದುಕನ್ನು ಅವನು ವಿಸ್ತರಿಸ್ಬೋದು, ಸಮೃದ್ಧನ ಆಗಲಿಕ್ಕೆ ಮಾಡ್ತಕ್ಕಂಥ ತಂತ್ರಗಳು ಅವನಿಗೆ ಲಭ್ಯ ಆಗುತ್ತೆ. ಒಳ್ಳೆಯದೇ. ಅದಕ್ಕೆ ತಪ್ಪೇ ಏನಂದರೆ ಮೇಡಮ್, ಇದು ಉತ್ತರ ಕರ್ನಾಟಕ ಸ್ಟಾರ್ಟ್ ಇಲ್ಲಿಂದ ಆದರೂ ಕೂಡ ನಮ್ಮದೆಲ್ಲ ಮೈಸೂರು ಭಾಗದ ಒಡನಾಟನೇ. ಜಗಳೂರು, ಚಿತ್ರದುರ್ಗ ಈ ರೀತಿ ನಾವು ಉತ್ತರ ಕರ್ನಾಟಕ ನಾವು ಕಡಿಮೆನೇ. ಅಂದರೆ ಈ ಕಡೆ ಅಡಿಕೆ ಬೆಲ್ಟ್ ಇಲ್ಲಿಂದನೇ ಶುರುವಾಗೋದು, ನಮ್ಮೂರಿಂದನೇ. ಸಿಕ್ಕಾಪಟ್ಟೆ ಅಡಿಕೆ ಕೇಳ್ತಾರೆ. ಅವ್ರು ಎಲ್ಲಿಂದ ತರ ಬದಲು ಇಲ್ಲಿಂದ ತಗೊಳೋದು ನಮಗೊಂದು ಆದಾಯ ಆಯ್ತಲ್ಲ. ಈಗ ಜನಗಳನ್ನ ಬದಲಾಯಿಸೋದಾಗಲ್ಲ. ಅವ್ರಿಗೆ ಬೇಕಾದ ಅವ್ರು ಆಯ್ಕೆ ಮಾಡ್ಕೋಬೇಕು ಅಷ್ಟೇ. ಇದೊಂದು ಅಂಗಡಿ ಮೇಡಮ್ ಅವರೇ. ಯಾವ ದಿನಸಿ ಬೇಕೋ ಅದನ್ನ ತಗೊಳ್ತಾರಲ್ಲ, ಹಾಗೆ ತಗೋಬೇಕು ಅಷ್ಟೇ. ಇಲ್ಲಿ ಎಲ್ಲ ಇದೆ. ಅಡಿಕೆ ಇದೆ, ತೆಂಗು ಇದೆ. ನಾನು ಅಡಿಕೆ ವಿರೋಧಿ. ಬೇಡ್ರಪ್ಪ, ಭಾಳ ನೀರು ತಗೊಳುತ್ತೆ, ಖರ್ಚು ಜಾಸ್ತಿ. ನಮ್ಮ ಭಾಗಕ್ಕೆ ಅಡಿಕೆ ಬೇಡ, ತೆಂಗು ಬೇಡ, ನಮ್ಮ ಏರಿಯಾಕ್ಕೆ. ಈ ಬೆಳೆಗಳು ಶ್ರೇಷ್ಠ. ಯಾಕೂ ಬೇಲ ಇಂಥವು ಶ್ರೇಷ್ಠ. ಯಾಕಂದರೆ ಅನಾಹುತಗಳನ್ನ ಅನುಭವಿಸಿದ್ವಿ ಅನ್ನೋ ಒಂದು ಎಚ್ಚರಿಕೆಯ ಗಂಟೆ ಅದು ಅಷ್ಟೇ. ಅದು ನೀರು ಸಮೃದ್ಧಿ ಐತಪ್ಪ ನನಗೆ ಎಲ್ಲ ಋತುಮಾನಗಳಲ್ಲಿ ನೀರು ಲಭ್ಯ ಆಗುತ್ತೆ. ಅಡಿಕೆ ಮಾಡ್ತೀನಿ, ತೆಂಗು ಮಾಡ್ತೀನಿ. ನಾವು ಬೇಡ ಅನ್ನೋಕ್ಕಾಗುತ್ತಾ? ಅವನೇ ಮಾಡ್ತಾನೆ. ಏನು ಮಾಡೋಕ್ಕಾಗಲ್ಲ. ನಾವು ನರ್ಸರಿ ಮಾಡಿದ ಮೇಲೆ ನಮಗೆ ಏನಾಗಿದ್ದಾವೆ ಅಂದರೆ ಒಳ್ಳೊಳ್ಳೆ ಪ್ಲಾಟ್ಗಳು ಬೇರೆ ಬೇರೆ ಕಡೆ ನಿರ್ಮಾಣ ಆಗಿದ್ದಾವೆ. ಅದು ಅಂಗಡಿಗಳಿದ್ದಾವೆ. ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ಉತ್ತರ ಕರ್ನಾಟಕ ಅಪ್ಪಂದ ಕಾನ್ಸೆಪ್ಟ್ ಏನಾಯ್ತು, ಉತ್ತರ ಕರ್ನಾಟಕದ ಜನರಿಗೆ ಈ ಹಾರ್ಟಿಕಲ್ಚರ್ ಗಿಡಗಳು ಲಭ್ಯ ಆಗಲಿ ಅಂತೇಳಿ ಒಂದು ಅಪ್ಪರ್ ಕನಸಾಗಿತ್ತು. ಏನು ಹೇಳ್ತಾ ಇದ್ದೆ, ಮರ್ತುಬಿಟ್ಟೆ ನಾನು. ನಮ್ಮ ನರ್ಸರಿ ಮಾಡಾದ್ಮೇಲೆ ತುಂಬ ಅದ್ಭುತವಾದಂಥ ತೋಟಗಳ ನಿರ್ಮಾಣ ಆಗಿದೆ. ಅದು ನಮಗೆ ಭಾಳ ಖುಷಿ ಕೊಟ್ಟಿದೆ. ತೆಂಗು ಆಗ್ಬೋದು, ಬೇರೆ ಬೇರೆ ಗಿಡಗಳು. ಒಂದೊತ್ತು ಹೋದ ಏನಪ್ಪ ನೀನೇ ಗಿಡ, ಅದು ಒಂದು ಸಂಸ್ಥೆಗೆ ಕೊಟ್ಟಿದ್ವಿ. ಸಂಸ್ಥೆಯಿಂದ ಅದು ತಗೊಂಡೋಗಿದ್ದ. ಸಂಸ್ಥೆಯಿಂದ ತಗೊಂಡೋದ್ರು ಉಳಿಸೋದೇ ಕಡಿಮೆ. ಉಳಿಸ್ಕೊಂಡಿದೆಯಾ ಹೆಂಗಪ್ಪ ನಿನ್ನ ಗಿಡಗಳು ಅಂತ ಕೇಳಿದೆ. ಊರಿಗೆ ಹೋದಾಗ ಇರಲಿ ಮೇಡಮ್, ಅದೇ ಮಾಡುತ್ತೆ. ಅವುಗಳ ಸಾಮ್ರಾಜ್ಯಕ್ಕೆ ಬಂದೀವಿ ನಾವು. ಆತ ಬಾರಣ ಅಂತ ಕರ್ಕೊಂಡು ಹಿಂದೆ ಹೋದ. ಆ ತೋಟ ತೋರಿಸ್ತಾ ಒಂದು ಚೀಲ ನನಗೆ ಒಂದು ಅರ್ಧ, ನನಗೆ ಬೇಡಪ್ಪ ಇಷ್ಟೊಂದು ಅಂತಂದರೆ ಇಷ್ಟು ಹಣ್ಣು ತುಂಬಿ ಕೊಟ್ಟ. ಯಾವುದು ಸಪೋಟ ಹಣ್ಣು. ಅದು ನಮಗೆ ಎಷ್ಟು ಖುಷಿ ಕೊಡುತ್ತೆ, ಭಾಳ ಖುಷಿ ಕೊಡುತ್ತೆ. ನಮ್ಮ ನರ್ಸರಿಯಿಂದ ನಾವೇನು ಇಲ್ಲಿ ದುಡ್ಡು ಪುಕ್ಷಟೆ ಕೊಟ್ಟರಲ್ಲ, ನಿಮ್ಮ ನರ್ಸರಿ ಗಿಡ ಅಂತ ಹೇಳ್ತಾರೆ ಅವರು. ನಾವು ಉತ್ತಮವಾಗಿ ಬೆಳವಣಿಗೆ ಆಗಿದೆಯಾ ಅಲ್ಲ. ಈ ರೀತಿ ಎಷ್ಟೋ ತೋಟಗಳು ನಿರ್ಮಾಣ ಆಗಿದ್ದಾವೆ. ಮತ್ತು ಗ್ರಾಹಕರು ಮತ್ತು ಅವ್ರಿಗೆ ಬೇಗ ಗಿಡ ಸಿಗಬೇಕು ಅಂತಂದರೆ ಈ ನರ್ಸರಿ ಬದುಕು ಭಾರಿ ಕಷ್ಟ. ಅದು ಜೀವಂತ ಗಿಡ. ವರ್ಷದ ಎಲ್ಲ ಕಾಲದಲ್ಲಿ ಅದನ್ನ ಉಳಿಸ್ಬೇಕು ಅನ್ನೋದು ಐತಲ್ಲ. ದಿನ ಎಚ್ಚರಿಕೆಗಳು ಜಾಸ್ತಿ. 2 ದಿನ ಎಚ್ಚರ ತಪ್ಪಿದರೆ ಗೊಟ್ಟೆಗೆ ನಿಮ್ಮಂತೂ ಮಲೆನಾಡು ನೀರು ಸುರಿತಾ ಇರ್ತತೆ. ನೀವು ಆರಾಮಾಗಿ ಅದು ಬದುಕಿಸ್ತೀರಿ. ಇಲ್ಲಿ ಉಳಿಸೋದು
ಬಲು ಕಷ್ಟ. ಇಲ್ಲಿ ನೋಡ್ದೆ ಹಾಂ ನೀವ್ ಹೇಳಿದಲ್ಲ ಇಲ್ಲಿ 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 ಬನ್ನಿ ಕಾಣಲ್ಲ. ಇದೇ ಹೋಟೆಲಿಗೆ ನೀರು. ಅದಕ್ಕೇನು ಸಪ್ರೇಟ್ ಆಗಿ ಏನು ಮನೆ ಏನಿಲ್ಲ, ಏನೇನು ಮಾಡಿಲ್ಲ. ನೋಡಿ ಸರ್, ಒಂದು ಮರ ಬೆಳೆಸಿದ್ರೆ ಎಷ್ಟೆಲ್ಲ ಬೆನಿಫಿಟ್. ಹೌದೌದು. ಆಮೇಲೆ ಇನ್ನೂ ಒಂದು ಆಲೋಚನೆ ಬರ್ತಾ ಇದೆಯಮ್ಮ. ಇವು ದಳಗಳು ಅಲ್ಲ, ದಳಗಳು ಬೀಳ್ತಾ ಇದ್ದಾವೆ ನೋಡಿ. ಈ ಹೂವಿನ ದಳಗಳು, ಈ ಇದನ್ನ ಹಿಂಗಲ್ಲಂತ ತಾಡ್ಪಲ್ ಹಾಸಿ ಈ ಹೂವಿನ ದಳಗಳನ್ನೆಲ್ಲ ಶೇಖರಣೆ ಮಾಡಿ ಇದ್ರಾಗ ಒಂದು ವಾಷಿಂಗ್ ಪೌಡ್ರ್ ಯಾಕೆ ಮಾಡಬಾರ್ದು ಅಂತ ಒಂದು ಆಲೋಚನೆ ಬರ್ತಾ ಐತೆ. ನೆಕ್ಸ್ಟ್ ಬಂದಾಗ ಮಾಡಿರ್ತೀನಿ ಅದನ್ನ. ಹಾಂ ನೋಡಿ, ಈ ಒಂದು ಮರ ಸುಮಾರು ಒಂದು 50 kg ಹೂವು ಉದುರಿಸುತ್ತೆ. 50 kgಗೆ ಒಂದು 25 kg ಡ್ರೈ. ನನಗೆ 50 kgಗೆ ಒಂದು 10 kg ಅಂತೂ ಡ್ರೈ ಹೂವು ಸಿಗುತ್ತೆ. ಎಷ್ಟೋ ಮರಗಳಿಂದ ಎಷ್ಟೋ ಹೂವು ಆಗುತ್ತೆ. ಆ ಹೂವನ್ನ ನಾವು ಸ್ವಲ್ಪ ಪೌಡ್ರ್ ಮಾಡಿ ಅದಕ್ಕೆ ಸ್ವಲ್ಪ ಬೂದಿ, ಸ್ವಲ್ಪ ಸೀಗೆಕಾಯಿ ಪುಡಿ ಇಂಥವನ್ನೆಲ್ಲ ಮಿಕ್ಸ್ ಮಾಡಿ ವಾಶ್ ಪೌಡ್ರ್ ಮಾಡಿದರೆ ಆಮೇಲೆ ಜೈವಿಕ ಆಗುತ್ತೆ, ಕೆಮಿಕಲ್ ಇಲ್ಲ, ಕ್ಲೀನ್ ಆಗುತ್ತಲ್ಲ. ಯಾಕೆ ಮಾಡಬಾರ್ದು? ಮಾಡ್ತೀವಿ, ಬಿಡ್ತೀವೇನು? ಬಿಡೋದಿಲ್ಲ. ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಡಿಜಿಟಲ್ ಮಾಧ್ಯಮ ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.